ಆಗ್ಲಿ ಚಂದ್ರ. ಥ್ಯಾಂಕ್ಸ್. ಅಜಯ್ ಡಾರ್ಲಿಂಗ್, ಒಂದ್ ನಿಮಿಷ ಬಂದ್ಬಿಟ್ಟೆ. ಒಂದ್ ನಿಮಿಷ. ನಾನು ಅರುಣ ರೂಮ್ಗೆ ಲೇಟ್ ಆಗಿ ಬಂದಾಗ ಎಲ್ಲೋಗಿದೆ ಅಂತ ಕೇಳ್ತಿಲ್ಲ, ಜ್ಞಾಪಿಸ್ಕೊಂಬಿನ? ತುಂಬಾ ಚೆನ್ನಾಗಿದೆ ಕತೆ, ಬಹಳ ಚೆನ್ನಾಗಿ ನಾಟಕ ಆಡ್ತೀಯ ಚಂದ್ರು. ಅಜಯ್, ನಾನು ಹೇಳ್ತಿರೋ ಒಂದೊಂದು ಮಾತು ಸತ್ಯ. ಅಜಯ್ ನೋಡು, ಯಾರ ಮೇಲೆ ಬೇಕಾದ್ರೂ ಆಣೆ ಇಟ್ಟು ಹೇಳುನು ಹೇಳ್ತೀನಿ, ಬೇಕಾದ್ರೆ ಸತ್ಯ ಸ್ವರ್ಗದಲ್ಲಿರೋ ನಮ್ ದಣಿ ನಿನ್ ತಂದೆ ಮೇಲೆ ಬೇಕಾದ್ರೆ ಆಣೆ ಇಟ್ಟು ಹೇಳ್ತೀನಿ. ಅಜಯ್ ಹುಚ್ಚೋ ಬಾಯಿ, ಸತ್ತಿರೋ ನಮ್ ತಂದೆ ವಿಷಯ ಯಾಕೋ ಇಲ್ಲಿ. ಅಜಯ್ ಬಿಲೀವ್ ಮೀ, ಅಜಯ್ ಅರುಣ. ಓ, ಈಗ ಗೊತ್ತಾಯ್ತು ಇವಳು ಹೋಟೆಲ್ ಇರೋ ಪಾಪದ ಪಿಂಡ ಯಾರ್ದು ಅಂತ. ಅಣ್ಣ ಮೀನಾ, ಮದುವೆಗೆ ಮುಂಚೆ ಇವರಿಬ್ರು ತುಂಬಾ ಅನ್ಯೋನ್ಯವಾಗಿದ್ರಲ್ಲ, ಅದ್ರ ಫಲನೇ ಇದು. ನೋಡು ಅರುಣ, ಅವನ ಬಾಯಿಂದ ಎಂತ ಮಾತು ಬರುತ್ತೆ ಅಂತ. ಜಯ್, ಬೇರೆ ಯಾರಾದ್ರೂ ಆಗಿದ್ರೆ ಅವನ ರಕ್ತನೇ ಕುಡಿದು ಬಿಡ್ತಿದ್ದೆ. ಆದ್ರೆ ಏನ್ ಮಾಡ್ಲಿ, ನಿಮ್ ತಂದೆ ನನ್ನ ಕೈ ಕಟ್ಟಾಕ್ಬಿಟ್ಟಿದ್ದಾರೆ. ಅಜಯ್ ಈಗಲೂ ನಾನು ಹೇಳ್ತಾ ಇದ್ದೀನಿ, ಅರುಣ ಒಂದು ಪವಿತ್ರವಾದ ಹೆಣ್ಣು. ಅಜಯ್ ನೋಡಿ, ನೀವು ಇಬ್ರು ಸೇರಿ ನಾಟಕ ಆಡಿದ್ವಿ ಅಂದ್ರಲ್ಲ, ಅವಳನ್ನ ಕರ್ಕೊಂಡು ಬಂದು ಅವಳ ಬಾಯಲ್ಲೇ ಹೇಳಿಸ್ಬಿಡಿ. ಕರೆಕ್ಟ್. ಅಜಯ್, ಮಾಲಿನಿ ಬಂದು ಹೇಳಿದ್ರೆ ನೀನ್ ಅಂತ್ಯ? ಅವಳು ಬಂದು ಹೇಳಿ ನನ್ ತಪ್ಪಾಗಿದ್ರೆ ತಪ್ಪು ಅಂತ ಒಪ್ಕೋತೀನಿ. ಓಕೆ ಅಜಯ್, ನಾನು ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಅರುಣನ ಮೇಲೆ ಮಾತ್ರ ಕೈ ಮಾಡಬೇಡ. ಅರುಣ ನೀನು ಅಷ್ಟೇ, ನಾನು ಬರೋವರೆಗೂ ದುಡುಕಿ ಯಾವ ತೀರ್ಮಾನ ಕೂಡ ತಗೋಬಾರ್ದು. ಎಲೆ ನನಗೆ ಮಾತು ಕೊಡು. ಆಯ್ತು. ತರಬೇಕಾಗಿತ್ತು ಮಾಲಿನಿ ನೋಡ್ಬೇಕಾಗಿತ್ತು. ಈಗ ತಾನೇ ಏರ್ಪೋರ್ಟ್ ಹೋದ್ರಲ್ಲ ಸರ್. ಯಾಕೆ? ಸಿಂಗಾಪುರ್ನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. Welcome to